ಹಲೋ ಫ್ರೆಂಡ್ಸ್, ನನ್ನ ಹೆಮ್ಮೆ ಮೋದಿಕಿರಣ ವೆಲ್ ಅಮೃತಶಕ್ತಿಯ ಮಾಹಿತಿ ಮತ್ತು ಚಿಕ್ಕ ಡೆಮೋ ತೋರಿಸ್ತಾ ಇದ್ದೀನಿ. ಸೊ ಅಮೃತಶಕ್ತಿ ಬಗ್ಗೆ ಹೇಳಬೇಕಂದ್ರೆ ಆಯುರ್ವೇದಿಯ ಸಾರ. ಸೊ ಹಾಗಾದರೆ ಅಮೃತಶಕ್ತಿ ಯಾವ ರೀತಿ ತಯಾರಾಗಿದೆ ಅಂದರೆ ಪಚ್ಚಕರ್ಪೂರ, ಓಂ ಕಾಳು, ಲವಂಗದ ತೈಲ ಹಾಗೂ ಪುದೀನದಿಂದ ಅಮೃತಶಕ್ತಿ ಕ್ಯಾಪ್ಸೂಲ್ಸನ್ನು ತಯಾರು ಮಾಡಿದ್ದಾರೆ. ಸೊ ಹಾಗಾದರೆ ಯಾರಿಗೆಲ್ಲ ಕೊಡಬಹುದು ಅಮೃತಶಕ್ತಿ ಅನ್ನೋದಾದರೆ ಗ್ಯಾಸ್ಟ್ರಿಕ್ಸ್ ತುಂಬ ಜನಕ್ಕಿರುತ್ತೆ. ಸೊ ಅದೇ ವಯಸ್ಸು ಆಧಾರಿಗೆ ಬರಬೇಕಂತ ಏನಿಲ್ಲ. ಸೊ ತುಂಬ ಜನಕ್ಕೆ ಒಂದು ಆಯಿಲಿ ಫುಡ್ ತಿಂದರೆ ಮದುವೆ ಮಂಟಪದಲ್ಲಿ ಮದುವೆ ಅಥವಾ ಫಂಕ್ಷನ್ ಯಾವುದೇ ಒಂದು ಫಂಕ್ಷನು ಎಲ್ಲೇ ಹೋದರೂ ಕೂಡ ಊಟ ಮಾಡಿ ಬಂದರೆ ಹೋಟೆಲ್ ಆಗಲಿ ಸೊ ಎಲ್ಲೇ ಹೋದರೂ ಊಟ ಮಾಡಿ ಬಂದರೂ ಕೂಡ ಗ್ಯಾಸ್ಟ್ರಿಕ್ಸ್ ಆಗುತ್ತೆ. ಗ್ಯಾಸ್ಟ್ರಿಕ್ಸ್ ಅಂಥವ್ರಿಗೆ ಕೊಡ್ಬೋದು. ಸೊ ಗ್ಯಾಸ್ಟ್ರಿಕ್ಸನ್ನು ಕಂಪ್ಲೀಟ್ ಹೋಗಲಾಡಿಸುತ್ತದೆ. ಹೊಟ್ಟೆ ಉಬ್ಬರವನ್ನು ಕೂಡ ನಿವಾರಣೆ ಮಾಡುವಂಥ ಒಂದು ಅದ್ಭುತ ಶಕ್ತಿ. ಹಾಗೆ ಮಲಬದ್ಧತೆಯನ್ನು ಕೂಡ ದೂರ ಮಾಡುತ್ತದೆ. ಹೊಟ್ಟೆ ಉರಿ, ಹೊಟ್ಟೆಯಲ್ಲಿರುವ ಹುಣ್ಣನ್ನು ನಿವಾರಿಸುತ್ತದೆ. ಸೊ ತುಂಬ ಜನಕ್ಕೆ ಎದೆ ಉರಿ ಇರುತ್ತೆ, ಉಬ್ಬಸ ಅಂತೀವಿ. ಸೊ ಅದನ್ನು ಕೂಡ ನಿವಾರಿಸುವಂಥ ಒಂದು ಅದ್ಭುತ ಶಕ್ತಿ. ಸೊ ಕೆಮ್ಮು ಕಫ ಯಾರಿಗೆಲ್ಲ ಇದೆ, ಹಗಲಲ್ಲೇ ಬರ್ತಾ ಇರುತ್ತೆ, ಬಿಟ್ಟು ಬಿಟ್ಟು ಕೆಮ್ಮು ಕಫ ಬರ್ತಾ ಇರುತ್ತೆ, ಅಂಥವ್ರಿಗೆ ಕೊಡಿ. ಯಾಕಂದರೆ ಸ್ವಲ್ಪ ಗಂಟ್ಲ ಕಿರಿಕಿರಿ ಆಗಿತ್ತು ಅಂದ ತಕ್ಷಣ ಬಿಟ್ಟರೆ ನೆಗಡಿ ಆಗುತ್ತೆ, ನೆಗಡಿ ಆದಮೇಲೆ ಜ್ವರ ಬರುತ್ತೆ. ಸೊ ಗಂಟ್ಲ ಕಿರಿಕಿರಿ ಇದ್ದಾಗ ಒಂದು ಚೂಯಬಲ್ ಮಾಡೋಕ್ಕೆ ಕೊಡಿ. ಸೊ ಹಾಗಾಗಿ ವಾಂತಿ ಅಂತ ಹೇಳ್ತೀವಿ. ಸೊ ತುಂಬ ಜನಕ್ಕೆ ಟ್ರಾವೆಲಿಂಗ್ ಮಾಡಬೇಕಾದ್ರೆ ವಾಮಿಟ್ ಆಗುತ್ತೆ, ಆಯಿಲಿ ಫುಡ್ ತಿಂದರೆ ವಾಮಿಟ್ ಆಗುತ್ತೆ. ಸೊ ಜೀರ್ಣಶಕ್ರಿಯೆ ಇಲ್ಲ ಅಂದರೆ ವಾಮಿಟ್ ಆಗುತ್ತೆ. ಸೊ ವಾಮಿಟನ್ನು ಕೂಡ ಕಂಟ್ರೋಲ್ ಮಾಡುತ್ತೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗೆ ಬಿಟ್ಟು ಬಿಟ್ಟು ಬರುವ ನೆಗಡಿಯನ್ನು ಕೂಡ ಕಂಟ್ರೋಲ್ ಮಾಡುತ್ತದೆ. ಅಷ್ಟಲ್ಲದೆ ಇನ್ನೂ ಇದ್ರ ಬಗ್ಗೆ ಹೇಳಬೇಕಂದ್ರೆ ತಲೆನೋವು ತುಂಬ ಜನಕ್ಕೆ ಬರ್ತಾ ಇರುತ್ತೆ. ಸೊ ತಲೆನೋವಿಗೆ ನೀವು ಇದೇ ಕ್ಯಾಪ್ಸೂಲ್ಸನ್ನು ಸೊ ಜಸ್ಟ್ ತೋರಿಸ್ತೀನಿ. ಸೊ ಈ ರೀತಿ ಕ್ಯಾಪ್ಸೂಲ್ಸ್ ಇದೆ, ರೆಡ್ ಕಲರ್ ಕ್ಯಾಪ್ಸೂಲ್ಸ್ ಬರುತ್ತೆ. ಸೊ ಇದೇ ಕ್ಯಾಪ್ಸೂಲ್ಸನ್ನು ನೀವು ತಲೆನೋವಿಗೆ ಸೊ ಜಸ್ಟ್ ಒಂದು ಪಿಂಚ್ ಮಾಡಿ ರಸ ನೀವು ತಲೆಗೆ ಹಚ್ಕೊಂಡು ಕ್ಯಾಪ್ಸೂಲ್ಸನ್ನು ಬಾಯಲ್ಲಿ ಹಾಕ್ಕೊಂಡ್ರೆ ಸೊ 2 in 1 ಬೆನಿಫಿಟ್. ತಲೆನೂ ಹೋಗುತ್ತೆ, ಗಂಟ್ಲ ಕಿರಿಕಿರಿ ಇದ್ದರೂ ಕೂಡ ಹೋಗುತ್ತೆ. ಅದೇ ರೀತಿ ಮೂಗು ತುಂಬ ಜನಕ್ಕೆ ನೆಗಡಿ ಬಂದು ಮೂಗು ಸೋರ್ತಾ ಇರುತ್ತೆ. ಸೊ ಇದೇ ಟ್ಯಾಬ್ಲೆಟನ್ನು ನೀರು ಬಿಸಿ ಮಾಡಿ ಅದರಲ್ಲಿ ಹಾಕಿ ಕ್ಯಾಪ್ಸೂಲ್ಸನ್ನು ಬಿಸಿನೀರಲ್ಲಿ ಹಾಕಿ ಸ್ಟೀಮ್ ತೊಗೊಳ್ಳೋದ್ರಿಂದ ಸೊ ಮೂಗು ಸೋರೋದು ಕೂಡ ಕಡಿಮೆ ಆಗುತ್ತೆ. ಸೊ ಹಲ್ಲು ಹುಳುಕಾಗಿ ನೋವು ಆಗ್ತಾ ಇರುತ್ತೆ, ಅದಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಹಾಗಾದರೆ ಹೇಗೆ ಯೂಸ್ ಮಾಡೋದು ಅನ್ನೋದಾದರೆ ಕಾಟನಿಗೆ ಜಸ್ಟ್ ಇದನ್ನು ಪಿಂಚ್ ಮಾಡಿ ಅದರ ಒಂದು 2 ಡ್ರಾಪ್ಸ್ ಹಾಕಿ ಕಾಟನಲ್ಲಿ ಹಾಕಿ ಆ ಕಾಟನನ್ನು ಹಲ್ಲು ಹುಳುಕಾಗಿ ಪೇನ್ ಆಗ್ತಾ ಇರುತ್ತೆ ಆ ಜಾಗದಲ್ಲಿ ಇಟ್ಟರೆ ಸೊ ನೋವು ಕಡಿಮೆ ಆಗುತ್ತೆ. ಅದೇ ರೀತಿ ಲೂಸ್ ಮೋಷನ್ನಿಗೂ ಕೂಡ ಹೇಳಿ ಮಾಡಿಸಿದಂಥ ನನ್ನ ಅಮೃತಶಕ್ತಿ. ಸೊ ಹಾಗಾದರೆ ಕೆಮ್ಮು ನೆಗಡಿಗೆ ಚೂಯಬಲ್ ಮಾಡಿ ದಿನಕ್ಕೆ 3 ತೊಗೋಬೋದು. ಸೊ 12 years ಅಬೋವ್ ಅಂತ ಹೇಳಿದ್ದಾರೆ, ಈವನ್ 8 yearsವರೆಗೂ ನಾವು ಕೊಟ್ಟಿದ್ದೀವಿ. ಸೊ ಏನೂ ಸೈಡ್ ಎಫೆಕ್ಟ್ ಇಲ್ಲ ನಮ್ಮ ಯಾವುದೇ ಪ್ರಾಡಕ್ಟಿಂದ. ಸೊ 12 years ಅಬೋವ್ ಅಂತ ಅನ್ನೋದು ಬದಲಿ 8 yearsವರೆಗೆ 2 ಕೊಡಿ, 12 years ಅಬೋವ್ರಿಗೆ 3 ಮಾಡ್ಬೋದು. ಸೊ ಆಫ್ಟರ್ ಲಂಚ್ ಬಿಫೋರ್ ಲಂಚ್ ಅಂತ ಏನಿಲ್ಲ, ಮೆನ್ಷನ್ ಮಾಡಿಲ್ಲ. ಗಂಟ್ಲ ಕಿರಿಕಿರಿ ಆಯಿತಾ ಒಂದು ಕ್ಯಾಪ್ಸೂಲ್ಸನ್ನು ಬಾಯ ಹಾಕ್ಕೊಂಡು ಚೂಯಬಲ್ ಮಾಡಿ. ಹೊಟ್ಟೆ ನೋವು ಅಥವಾ ಲೂಸ್ ಮೋಷನ್ ಆಗ್ತಾಯಿದೆ ಅಂದರೆ ಇದೇ ಕ್ಯಾಪ್ಸೂಲ್ಸನ್ನು ನೀರು ಕುಡಿದು ನಾವೇನು ಟ್ಯಾಬ್ಲೆಟ್ ರೆಗ್ಯುಲರಾಗಿ ಏನು ನುಂಗ್ತೀವಲ್ಲ ಆ ಥರ ನುಂಗಕ್ಕೆ ಹೇಳಿ. ಸೊ ಹಾಗಾದರೆ ಎಷ್ಟು ಕ್ಲೀನ್ ಮಾಡುತ್ತೆ ಅನ್ನೋದನ್ನು ನೋಡೋಣ, ನಮ್ಮ ಹೊಟ್ಟೆ ಎಷ್ಟು ಕ್ಲೀನ್ ಮಾಡುತ್ತೆ ಅನ್ನೋದನ್ನು ನೋಡೋಣ. ಸೊ ಫಸ್ಟು ನೀರು ಹಾಕ್ತೀನಿ. ಸೊ ನಮ್ಮ ಹೊಟ್ಟೆಯಲ್ಲಿ ಕೂಡ ಸುಮಾರು 70% ನೀರಿದೆ. ಸೊ ನೀರು ಹಾಕ್ತಾಯಿದ್ದೀನಿ. ಸೊ ಕಾಣಿಸ್ತಾ ಇದೆ. ಸೊ ಇದು ಬೆಟಾಡಿನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೆಟಾಡಿನ್ ಅಂದರೆ ನಮ್ಮ ಬಾಡಿಯಲ್ಲಿ ಹೊರಗಡೆ ಫುಡ್ಡು ಅಥವಾ ಹೋಟೆಲು ಏನೋ ಒಂದು ತಿಂದು ಬಂದಿರ್ತೀವಿ, ಹೊಟ್ಟೆ ಕೆಟ್ಟಿರುತ್ತೆ. ಸೊ ನೀರನ್ನು ಕಲುಷಿತ ಮಾಡ್ತಾಯಿದ್ದೀನಿ. ಸೊ ನೋಡಿ, ನೀರು ಕಲುಷಿತ ಆಗಿದೆ ಕಂಪ್ಲೀಟ್. ಸೊ ಈ ಕ್ಯಾಪ್ಸೂಲ್ಸ್ ಏನಿದೆ, ಕ್ಯಾಪ್ಸೂಲ್ಸನ್ನು ಪಿಂಚ್ ಮಾಡ್ತೀನಿ. ಸೊ ಕ್ಯಾಪ್ಸೂಲ್ಸ್ ಇದೆ ಇಲ್ಲಿ, ಕ್ಯಾಪ್ಸೂಲ್ಸನ್ನು ಪಿಂಚ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಪಿನ್ ಅಥವಾ ನೀಡಲ್ ತೊಗೊಂಡು ಈ ಥರ ಪಿಂಚ್ ಮಾಡಿ ಇದರಲ್ಲಿ ಹಾಕಿ. ಸೊ ನೀರಲ್ಲಿ ನಮ್ಮ ಬೆಟಾಡಿನ್ ಇರುವಂಥ ನೀರಲ್ಲಿ ಹಾಕಿದರೆ ಕ್ಲೀನ್ ಆಗುತ್ತಾ ಇಲ್ಲ, ನಮ್ಮ ಬಾಡಿ ಒಳಗಿನ ಟಾಕ್ಸಿನ್ ಹೊರಗೆ ಹೋಗಿಸುತ್ತಾ ಇಲ್ಲ ನೋಡೋಣ. ಸೊ ಟ್ಯಾಬ್ಲೆಟ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕಂದ್ರೆ ನೋಡಿ, ಕಾಣಿಸ್ತಾ ಇದೆ ನೀರು ಎಷ್ಟು ಕ್ಲೀನಾಗಿದೆ ಅಂಥೇಳಿ. ಸೊ ಟ್ಯಾಬ್ಲೆಟ್ ಬಗ್ಗೆ ಇನ್ನೂ ಹೇಳಬೇಕಂದ್ರೆ ಸುಮಾರು 40 ವರ್ಷದಿಂದ ಇರುವಂಥ ಕೆಮ್ಮು ನೆಗಡಿ 12 months 365 days
ಕಂಟಿನ್ಯೂ ಒಂದು ದಿನವೂ ಕಡಿಮೆ ಆಗದೇ ಇರುವಂಥ ಒಂದು ನೆಗಡಿಗೆ 2 ಇಯರ್ಸ್ ಬ್ಯಾಕ್ ನಾನೇ ಕೊಟ್ಟಿದ್ದೀನಿ ನಮ್ಮ ಏರಿಯಾದಲ್ಲಿ. ಸೊ ಎಷ್ಟು ಕಡಿಮೆ ಅಂದರೆ 1 ಮಂತ್ ತೊಗೊಂಡಿದ್ದಾರೆ, ಕಂಪ್ಲೀಟ್ ಕೆಮ್ಮಿಲ್ಲ. ಈಗ 2 ವರ್ಷದಿಂದ ಕೆಮ್ಮಿಲ್ಲ. ಸೊ ಅಷ್ಟು ಒಂದು ಅದ್ಭುತವಾದ ಪ್ರಾಡಕ್ಟ್. 8 ವರ್ಷದ ಹುಡುಗಿಗೆ 15 ಡೇಸಿಂದ ಕಂಪ್ಲೀಟ್ ಕೆಮ್ಮು ನೆಗಡಿ ಬಿಟ್ಟು ಬಿಡ್ದಂಗೆ ಇತ್ತು, ಜ್ವರ ಇತ್ತು. ಸೊ ಆ ಮಗುವಿಗೆ ಸ್ಕೂಲ್ಗೆ ಹೋಗೋಕ್ಕೂ ಇಷ್ಟ ಆಗ್ತಿರ್ಲಿಲ್ಲ. ಆ ಮಗುವಿಗೆ ಒಂದು ಕ್ಯಾಪ್ಸೂಲ್ಸ್ ಹಾಗೆ ಚೂಯಬಲ್ ಅಂತ ಕೊಟ್ವಿ ಮನೆ ಪಕ್ಕ. ಆ ಮಗುವಿಗೂ ಕೂಡ ಕಂಪ್ಲೀಟ್ ವಾಸಿಯಾಗಿದೆ. ಸೊ ಅಂತ ನೋಡಿ ಎಷ್ಟು ಕ್ಲೀನ್ ಆಯಿತು, ಟಾಕ್ಸಿನ್ ಕಂಪ್ಲೀಟ್ ಹೊರಗಡೆ ಹೋಯಿತು. ಸೊ ಇಂಥ ಒಂದು ಅದ್ಭುತವಾದ ಪ್ರಾಡಕ್ಟ್ ನನ್ನ ಹೆಮ್ಮೆಯ ಮೋದಿ ಕೇರ್ನು. ಸೊ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.